ತುಳುನಾಡ ಅವಳಿ ವೀರರಾದ ಕೋಟಿ ಚೆನ್ನಯ್ಯರು ಸಮಾಧಿಯಾಗಿದ್ದರು ಎನ್ನಲಾದ ಪಂಚ ಎನ್ಮೂರಿನ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವ ಮಹೋತ್ಸವ ಶುಕ್ರವಾರ ನಡೆಯಿತು. ಕೆಮ್ಮಲೆತಾ ಬ್ರಹ್ಮ ಎಂಕೆ ಕುಲದೈವೋ ಬ್ರಹ್ಮ ಕಪ್ಪು ಕಳೆದು ಒಲ್ಪು ಕೊರ್ಲ ಕುಲದೈವೋ ಬ್ರಹ್ಮ ಓ ಕುಲದೈವೋ ಬ್ರಹ್ಮ ಕೆಮ್ಮಲೆತಾ ಬ್ರಹ್ಮ ಎಂಕೆ ಕುಲದೈವೋ ಬ್ರಹ್ಮ ಕಪ್ಪು ಕಳೆದು ಒಲ್ಪು ಕೊರ್ಲ ಕುಲದೈವೋ ಬ್ರಹ್ಮ ಓ ಕುಲದೈವೋ ಬ್ರಹ್ಮ ಕೆಮ್ಮಲೆತಾ ಬ್ರಹ್ಮ ಎಂಕೆ ಕುಲದೈವೋ ಬ್ರಹ್ಮ ನ್ಯಾಯಗೂ ತಿಗಲದ ಸಾದಿ ಅನ್ಯಾಯಗೂ ಸುರಿಯದ ಸಾದಿ ಕೊರುವಾಪನ್ಪಿ ತುಳುನಾಡ ಅವಳಿ ವೀರರಾದ ಕೋಟಿ ಚೆನ್ನಯ್ಯರು ಸಮಾಧಿಯಾಗಿದ್ದಾರೆಂದು ಹೇಳಲಾಗುವ ಪುಣ್ಯ ನೆಲ ಪುತ್ತೂರು ತಾಲೂಕಿನ ಪಂಜದ ಎಣ್ಮೂರು. ವೀರಪುರುಷರಾದ ಕೋಟಿ ಚೆನ್ನಯ್ಯರು ಕೆಮ್ಮೆಲತ ನಾಗಬೆಮ್ಮೆರೆ ದೇವಸ್ಥಾನಕ್ಕೆ ತೆರಳಿ ಎಣ್ಮೂರಿಗೆ ಬಂದಾಗ ನಾಗಬ್ರಹ್ಮನ ದರ್ಶನ ಮಾಡಿದ ವಿವರಗಳು ಪಾರ್ದಿನಗಳಲ್ಲಿ ಲಭ್ಯವಾಗುತ್ತದೆ. ಇಲ್ಲಿನ ಕಟ್ಟೆಬೀಡಿನಲ್ಲಿ ಬಲ್ಲಾಳರು ಆರಾಧಿಸುತ್ತಿದ್ದ ಉಳ್ಳಾಕ್ಳು ದೈವದ ಭಂಡಾರ, ಎಣ್ಮೂರಿನಲ್ಲಿ ಕೋಟಿ ಚೆನ್ನಯ್ಯರಿಗೆ ಕಾಣಸಿಕ್ಕಿದ ಕುರುಹಾಗಿ, ಉಳಿದ ಮಂಜಲ್ಪಾದೆ, ಕಟ್ಟೆಬೀಡಿನಲ್ಲಿರುವ ಬ್ರಹ್ಮರ ಬೋಡು, ಮಚ್ಚಿಲದಲ್ಲಿರುವ ಚೆನ್ನಯ್ಯ ಹಾಕಿದ ಪಂಜ, ಎಣ್ಮೂರಿನ ಗಡಿಕಲ್ಲು ಇಂದಿಗೂ ಕಾಣಸಿಗುತ್ತದೆ. ಕೋಟಿ ಚೆನ್ನಯ್ಯರ ಸಮಾಧಿ ಸ್ಥಳ ಇಲ್ಲಿದ್ದು ಈ ಸಮಾಧಿಗಳಿಗೆ ವಂದನೆ ಸಲ್ಲಿಸುವಾಗ ಭಕ್ತಾದಿಗಳ ಕಣ್ಣುಗಳು ತೀವ್ರವಾಗುತ್ತದೆ. ಕೋಟಿ ಚೆನ್ನಯ್ಯರ ಮರಣಾನಂತರ ಅವರ ಗೋರಿಯ ಸಮೀಪ ಆಯುಧಗಳನ್ನು ಹುದುಗಿಸಿಟ್ಟ ಸ್ಥಳವನ್ನು ಇಂದಿಗೂ ಉಳಿಸಿಕೊಳ್ಳಲಾಗಿದೆ. ಎಣ್ಮೂರು ಪಂಜದ ಕೋಟಿ ಚೆನ್ನಯ್ಯ ಗರಡಿ ಕ್ಷೇತ್ರದ ವಾರ್ಷಿಕೋತ್ಸವ ಶುಕ್ರವಾರ ಸಹಸ್ರಾರು ಭಕ್ತಾದಿಗಳ ಸಮ್ಮುಖ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಈ ಸಂದರ್ಭ ಕಂಕರಾಡಿ ಗರಡಿ ಕ್ಷೇತ್ರದ ನಿರ್ಮಾಣದ ರುವಾರಿ ಚಿತ್ತರಂಜನ್ ದಂಪತಿಗಳಿಗೆ ಕ್ಷೇತ್ರದ ಮಾನಾದಿಗೆಯನ್ನು ಆಡಳಿತ ಮುಖ್ಯಸ್ಥರಾದ ರಾಮಕೃಷ್ಣ ಶೆಟ್ಟಿ ನೀಡಿದರು. ಬಳಿಕ ಬೈದರ್ಕಳು ಒಲಿಮರೆಯಿಂದ ಇಳಿಯುವುದಕ್ಕಿಂತ ಮುಂಚಿತವಾಗಿ ಗರ್ಭಗುಡಿಯೊಳಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಸ್ವಾಮಿ ಬಲ್ಲಾಳೆ, ಇನಿ ನೇತ್ರಾದಿ ಗರಡಿ ಕಾಲಾದಿದ ನೇಮ ಮುರಣಿ ನೇಮ ಅಂಜೇನೆ ಕೋಡೆ ಇಷ್ಟ ದೇವತೆಗೆ ಇನಿ ಕಾಲಾದಿದ ನೇಮ ಏತಂಜಿ ಹೆಚ್ಚು ಕಡಿಮೆ ಇತ್ತು ಮಾಡು ಸರಿ ಮಲ್ತದೆ ಇಂಗ್ಳು ಕೊರ್ಪಿಂಚಿದ ನೇಮನು ಕೊರ್ಲೋಡು ಸ್ವೀಕಾರ ಮಲ್ತದೆ ಭಕ್ತನ ಭಕ್ತರನ್ನು ರಕ್ಷಣೆ ನಿರಂತರ ಕಾರ್ಯದಲ್ಲಿ ಪೂರ ಜಯಗೊಳಿಸದು ಹೋಯ್ನಲ್ಪ ಪತ್ತನಲ್ಪ ಕೋಟಿ ಚೆನ್ನಯ್ಯರು ಎಣ್ಮೂರ್ದ ಕೋಟಿ ಚೆನ್ನಯ್ಯರು ಉಳ್ಳೇರಿಗೆ ಏರ್ಪಡ್ಡದು ಧ್ವಜದ ಬರಡು. ಸ್ವಾಮಿ ಆ ಬಳಿಕ ದೈವಗಳು ವೀರಾವೇಶದಿಂದ ತಮ್ಮ ಶೌರ್ಯ ಮೆರೆಯುವ ನರ್ತನ ಪ್ರದರ್ಶಿಸಿದಾಗ ಸೇರಿದ್ದ ಸಹಸ್ರಾರು ಭಕ್ತಾದಿಗಳು ಮೂಕ ವಿಸ್ಮಿತರಾದರು. ಉಡುಪಿಯ ಮಹಿಳಾ ತಂಡದ ಚೆಂಡೆ ವಾದನವು ಎಲ್ಲರ ಗಮನ ಸೆಳೆಯಿತು. ಕೋಟಿ ಚೆನ್ನಯ್ಯ ಹಾಗೂ ಅವರ ಗೆಳೆಯರಾದ ಕುಜುಂಬ ಕಾಂಜವರು ನರ್ತನಕ್ಕೆ ಹೆಜ್ಜೆ ಹಾಕಿದರು. ಕೋಟಿ ಚೆನ್ನಯ್ಯರ ಪರಮ ಪಾವನ ಪುಣ್ಯಕ್ಷೇತ್ರದ ಬಗ್ಗೆ ಆಡಳಿತ ಮುಖ್ಯಸ್ಥರಾದ ರಾಮಕೃಷ್ಣ ಶೆಟ್ಟಿ ಹಾಗೂ ಲೋಕನಾಥ ರೈ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಇಷ್ಟರಲ್ಲಿ 6 ವರ್ಷ ಅಧಿಕಾರವನ್ನು ನಡೆಸ್ತಾ ಬಂದಿದ್ದೇನೆ. ನಾನು ಈ ಕ್ಷೇತ್ರಕ್ಕೆ ಇನ್ನು ಉತ್ತಮ ರೀತಿಯ ಜನರಿಗೆ ಇಲ್ಲಿ ವಸತಿ ಸೌಕರ್ಯ ಮತ್ತು ಈ ಕ್ಷೇತ್ರದಲ್ಲಿ ಜನರ ಹೋಗು ಬರುವ ಇದು ಕಷ್ಟಕರವಿದ್ದು ಮತ್ತೆ ಮುಂದಿನ ದಿನಗಳಲ್ಲಿ ದಿನನಿತ್ಯ ಪೂಜೆಯನ್ನು ಮಾರ್ಪಡಿಸಲು ನಾನು ಕ್ರಮ ವಹಿಸಬೇಕೆಂದು ಮಾಡಿಕೊಂಡಿದ್ದೇನೆ. ಈ ತುಳುನಾಡಿನಲ್ಲಿ ಕೋಟಿ ಚೆನ್ನಯ್ಯರು
ಗೆ ಅವಳಿ ವೀರರಿಗೆ ಜನನವಾಗುತ್ತದೆ. ಅವರು ಮುಂದೆ ಪಡುಮಲೆಯಲ್ಲಿ ಅವರ ಜನನವಾಗಿ ಮುಂದೆ ಪಡುಮಲೆಯಲ್ಲಿ ಬೆಳೆದು ಅಲ್ಲಿ ಯುದ್ಧ ಆಗ್ತದೆ. ಯುದ್ಧದ ಬಳಿಕ ಅವರು ಎಣ್ಮೂರನ್ನು ಸೇರ್ತಾರೆ. ಎಣ್ಮೂರಿನಲ್ಲಿ ದೇವಬಳ್ಳಾಲರ ಆಶ್ರಯದಲ್ಲಿ ಇದ್ದು ಮುಂದೆ ಎಣ್ಮೂರಿನ ದೇವಬಳ್ಳಾಲರಿಗೂ ಪಂಜದ ಕೇಮರ ಬಳ್ಳಾಲರಿಗೂ ಯುದ್ಧ ಆಗ್ತದೆ. ಈ ಯುದ್ಧದ ಸಂದರ್ಭದಲ್ಲಿ ಕೋಟಿಗೆ ಪೆರುಮಾಳ ಬಳ್ಳಾಲರು ಹಿಂದಿನಿಂದ ಬಾಣವನ್ನು ಬಿಟ್ಟಾಗ ಕೋಟಿಯ ಪ್ರಾಣ ಹೋಗ್ತದೆ. ಅದೇ ಸಂದರ್ಭದಲ್ಲಿ ಒಂದೇ ದಿವಸ ಜನನವಾಗಿ ಇದ್ದಂತಹ ಕೋಟಿ ಚೆನ್ನಯ್ಯರು ಅಣ್ಣನ ಮರಣವನ್ನು ಕಂಡಂತಹ ಚೆನ್ನಯ್ಯನು ಸಹ ಅದೇ ದಿವಸ ತನ್ನ ಕಲ್ಲಿಗೆ ತಲೆಯನ್ನು ಒಡೆದು ಚೆನ್ನಯ್ಯನು ಸಹ ತನ್ನ ಪ್ರಾಣತ್ಯಾಗವನ್ನು ಮಾಡಿಕೊಂಡು ಕೋಟಿ ಚೆನ್ನಯ್ಯರ ಸಮಾಧಿ ಸ್ಥಳ, ದೇಯಿ ಬೈದಿದೇವರ ಗರ್ಭಗುಡಿ ಇತ್ಯಾದಿಗಳಿಗೆ ತೆರಳಿ ವಂದನೆ ಸಲ್ಲಿಸಿದ ದೇವಗಳು ಬಳಿಕ ಭಕ್ತಾದಿಗಳಿಗೆ ಅಭಯದ ನುಡಿ ನೀಡುತ್ತಾ ನಂತರ ವಾಲಸಿರಿಯಲ್ಲಿ ಪಾಲ್ಗೊಂಡರು. ನಂತರ ಸಾಮೂಹಿಕ ಅನ್ನಸಂತರ್ಪಣೆ ನೆರವೇರಿತು.